हाय फ्रेंड्स एल्लरिगू नमस्कार मंजुनाथ ट्यूटोरियल्स यूट्यूब चैनल गे निम्मेल्लरिगू स्वागत एल्लरिगू 72ने गणराज्योत्सव दिवस शुभाशयगळु बनी इवत्तिन न्यूस अपडेट ना वीडियो विशेषते एनंद्रे इवत्तु रिपब्लिक डे आगिरोद्रिंद नम्म देशदल्लि पद्म अवार्ड्स अन्न हेसरांत गण्याति गण्य व्यक्तिगळिगे इवत्तु प्रदान इवत्तु राष्ट्रपति अवरु नीडलिद्दारे बनी इवत्तिन पद्म अवार्ड्स दु ओंदु लिस्ट नोडोण पद्म अवार्ड्स अंद्रे एनु इट इस वन आफ द हाईएस्ट सिविलियन अवार्ड्स आफ द कंट्री आर कन्फर्ड इन थ्री कैटगरी नेमली पद्म विभूषण पद्म भूषण पद्मश्री नोड़ी मूरु इंपॉर्टेंट अवार्ड गळिदवे इदु नम्म देशद अत्यंत उन्नतवाद उन्दु अवार्ड गळु इदु फस्ट इदरली मूरु कैटगरी बरुत्ते फस्ट कैटगरी फस्ट अदरली फस्ट यावुदंद्रे पद्म विभूषण आमेल बरोदु पद्म भूषण नंतर बरोदु पद्मश्री ई वर्षद पद्म विभूषण अवार्ड अन्नु 7 जनरिगे नीडलागिरुत्ते इवरु यारंद्रे जपान न श्री शिन्हो अबे इवरु फील्ड पब्लिक अफेयर्स इवरिगे इवरु जपान देशदवरु इवरिगे नीडिरुत्तारे मत्तु हेसरांत गायक श्री एस पी बालसुब्रह्मण्यम आर्ट फील्ड नल्लि इवरी कोट्टिर्तारे इवर स्टेट बंदु तमिलनाडु एस पी बालसुब्रह्मण्यम अवरु एक्सपायर्ड आगिरोद्रिंद इल्ली पोस्ट ह्यूमस अंत बरेदिर्तारे अंद्रे इवरु एक्सपायर्ड आद नंतर ई अवार्ड अन्नु अवरिगे नीडलागिदे डाक्टर बेल्ले मोनप्प हेगडे अंद्रे इवरु पॉप्युलरली नोन एस डाक्टर बी एम हेगडे बहळष्टु जनरिगे निमगे गोत्तिरबहुदु इवरु इवरु हेसरांत डाक्टर नम्म कर्नाटकदिंद इवरिगे मेडिसिन फील्ड अल्ली पद्म विभूषण कोट्टिद्दारे इवरु मंगळूरिनवरु श्री नरेंद्र सिंग कपानी इवरिगू कूड़ा पोस्ट ह्यूमस अवार्ड को इवे साइंस एंड इंजीनियरिंग फील्ड इवर यूएसए देशदवर मौलाना वहीद वहीदुद्दीन खान इवे स्पिरिचुअलिज्म अवार्ड इवर दिल्ली श्री बीबी लाल इवर कूड़ा दिल्ली इवे आर्कियोलॉजी फील्डली अवार्ड श्री सुदर्शन साहू इवर ओडिसादवर इवे आर्ट फील्डली पद्म विभूषण कर्नाटक दिन डॉक्टर बी एम हेगडे अवार्ड सिक्किदे अदु नम्मेल्लरिगू हेम्मेय विचार हागू नम्म नेल्मेय मत्तु नेच्चिन गायक एस पी बालसुब्रह्मण्यम अदु कूड़ा ओंदु हेम्मेय विचार पद्म विभूषण नेक्स्ट इदु 10 जनरिगे कोट्टिद्दारे ई 10 जनर लिस्ट अन्नु नीवु ई वीडियोन पॉज माडि नोडि इदरल्लि नानु नम्म कर्नाटकद हेम्मेय बरहगाररद श्री चंद्रशेखर कंबार इवर हेसरन्नु ओद्तेने इवरु इवरिगे लिटरेचर एंड एजुकेशन फील्ड अल्ली कोट्टिद्दारे इवरु कर्नाटक राज्यदवरु मत्तु निमगे इदरल्ली चिरपरिचित हेसरु यावुदु अन्सिद्रे श्री के चित्रा अवरु इवर पूर्ण हेसरु कृष्णन नायर शांतकुमारी चित्रा इवरिगे आर्ट फील्ड अल्ली कोट्टिद्दारे इवरु केरळदवरु बट इवरु कन्नडदल्लू कूड हलवारु गीतेगळन्नु हाडिद्दारे के चित्रा अंत इवरु फेमस आगिद्दारे ओके नेक्स्ट राम विलास पासवान अवरु इवरु इवरिगू कूड पोस्ट ह्यूमस आगि इवरिगे कोट्टिद्दारे इवरु बिहारदवरु पब्लिक अफेयर्स बेरे एवर हेसरन्न नीवु ई वीडियो पॉज माडि ओद्बहुदु ओके नेक्स्ट पद्मश्रीन 102 जनरिगे कोट्टिद्दारे ई 102 जनरल्लि ಕರ್ನಾಟಕದ 3 ಜನರಿಗೆ ಈ ಅವಾರ್ಡ್ ಸಿಕ್ಕಿರುತ್ತೆ ಅವರು ಯಾರ್ಯಾರು ಅಂದ್ರೆ ಮಾತಾ ಬಿ ಮಂಜಮ್ಮ ಜೋಗತಿ ಅವರು ನೆಕ್ಸ್ಟ್ ಶ್ರೀ ರಂಗಸ್ವಾಮಿ ಲಕ್ಷ್ಮೀನಾರಾಯಣ ಕಶ್ಯಪ್ ಬಿ ಮಂಜಮ್ಮ ಜೋಗತಿ ಅವರಿಗೆ ಆರ್ಟ್ ಫೀಲ್ಡ್ ಅಲ್ಲಿ ಈ ಅವಾರ್ಡ್ ಅನ್ನು ನೀಡಿರ್ತಾರೆ ಶ್ರೀ ರಂಗಸ್ವಾಮಿ ಲಕ್ಷ್ಮೀನಾರಾಯಣ ಕಶ್ಯಪ್ ಇವರಿಗೆ ಲಿಟರೇಚರ್ ಮತ್ತು ಎಜುಕೇಶನ್ ಫೀಲ್ಡ್ ಅಲ್ಲಿ ಪದ್ಮಶ್ರೀ ಕೊಟ್ಟಿದ್ದಾರೆ ಮತ್ತು ಶ್ರೀ ಕೆ ವೈ ವೆಂಕಟೇಶ್ ಇವರಿಗೆ ಸ್ಪೋರ್ಟ್ಸ್ ಕ್ರೀಡಾ ಕ್ಷೇತ್ರದಲ್ಲಿ ಈ ಅವಾರ್ಡ್ ಅನ್ನು ಕೊಟ್ಟಿದ್ದಾರೆ ಇವರು 3 ಜನರು ಕರ್ನಾಟಕದವರು ಓಕೆ ಇವರು 3 ಜನರು ಫೋಟೋ ನೀವು ಇಲ್ಲಿ ನೋಡಬಹುದು ಇವರು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಇವರು ಡಾಕ್ಟರ್ ಬಿ ಎಂ ಹೆಗಡೆ ಇವರು ಮಂಜಮ್ಮ ಜೋಗತಿ ಇವರು ಪ್ಯಾರಾ ಒಲಿಂಪಿಕ್ ಸ್ಪೋರ್ಟ್ಸ್ ಪರ್ಸನ್ ಇವರು ಇಲ್ಲಿ ನಾವು ಈಗ ಇವರ ಹೆಸರು ನೋಡಿದ್ವಲ್ಲ ಕೆ ವೈ ವೆಂಕಟೇಶ್ ಅವರು ನೀವು ಇಲ್ಲಿ ನೋಡಬಹುದು ಇವರೆಲ್ಲರೂ ನಮ್ಮ ಕರ್ನಾಟಕದವರು ಶ್ರೀ ರಂಗಸ್ವಾಮಿ ಲಕ್ಷ್ಮೀನಾರಾಯಣ ಕಶ್ಯಪ್ ಅವರ ಒಂದು ಇಮೇಜ್ ನನಗೆ ಸಿಗಲಿಲ್ಲ ಬಟ್ ನೀವು ಇದನ್ನ
ಸರ್ಚ್ ಮಾಡ್ಬೋದು, ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಇವ್ರ ಇಮೇಜ್ ನಿಮಗೆ ಸಿಗ್ಬೋದು. ಬಟ್ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇವ್ರ ಇಮೇಜನ್ನು ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಹಾಂ, ನಿನ್ನೆ ಒಂದು ಕ್ವಶನ್ ಕೇಳಿದ್ದೆ ಫ್ರೆಂಡ್ಸ್ ನಾನು, ಯಾಕೆ ನಾವು ಜನವರಿ 26ನ ರಿಪಬ್ಲಿಕ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿ. ಯಾಕೆ ಅಂದರೆ ನೋಡಿ, ದ ಪೂರ್ಣ ಸ್ವರಾಜ್ ಡಿಕ್ಲರೇಷನ್ ಆರ್ ಡಿಕ್ಲರೇಷನ್ ಆಫ್ ದ ಇಂಡಿಪೆಂಡೆನ್ಸ್ ಆಫ್ ಇಂಡಿಯಾ ವಾಸ್ ಪ್ರೊಮೋಲ್ಗೇಟೆಡ್ ಬೈ ದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಆನ್ 26 January 1930, ರಿಸಾಲ್ವಿಂಗ್ ದ ಕಾಂಗ್ರೆಸ್ ಆ್ಯಂಡ್ ಇಂಡಿಯನ್ ನ್ಯಾಷನಲಿಸ್ಟ್ ಟು ದ ಫೈಟ್ ಫಾರ್ ಪೂರ್ಣ ಸ್ವರಾಜ್ ಆರ್ ಕಂಪ್ಲೀಟ್ ಸೆಲ್ಫ್ ರೂಲ್ ಇಂಡಿಪೆಂಡೆಂಟ್ ಆಫ್ ದ ಬ್ರಿಟಿಷ್ ರೂಲ್. ಇದರ ಅರ್ಥ ನಾನು ಹೇಳ್ತೀನಿ ಕನ್ನಡದಲ್ಲಿ ಏನಂದರೆ, ನೋಡಿ, ನಮ್ಮ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಆಗಿರುವಂತಹ ಜವಾಹರ್ಲಾಲ್ ನೆಹರು ಅವರು 1930 ಅವಾಗ 29-30 ಲಾಹೋರ್ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ, ಆ ಅಧಿವೇಶನದಲ್ಲಿ ಇವರು ಪೂರ್ಣ ಸ್ವರಾಜ್ಯನ್ನು ಡಿಕ್ಲೇರ್ ಮಾಡ್ತಾರೆ. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, ಪೂರ್ಣ ಸ್ವರಾಜ್ ಅಂದರೆ ಕಂಪ್ಲೀಟ್ ಇಂಡಿಪೆಂಡೆನ್ಸ್. ಬ್ರಿಟಿಷರಿಗೆ ಇವರು ಜವಾಹರ್ಲಾಲ್ ನೆಹರು ಅವರ ತಂದೆ ಮೋತಿಲಾಲ್ ನೆಹರು ಅವರು ಒಂದು ರಿಪೋರ್ಟನ್ನು ಕೊಟ್ಟಿರ್ತಾರೆ. ಆ ರಿಪೋರ್ಟಲ್ಲಿ ಡೊಮಿನಿಯನ್ ಸ್ಟೇಟಸ್ನ ಕೇಳಿರ್ತಾರೆ. ಡೊಮಿನಿಯನ್ ಸ್ಟೇಟಸ್ ಅಂದರೆ ಬ್ರಿಟಿಷರ ಹೆಸರು ಇದ್ದೇ ಇರುತ್ತೆ, ಅವರು ಲಂಡನಿಂದನೇ ನಮ್ಮನ್ನು ರೂಲ್ ಮಾಡುವಂತಹ ಒಂದು ಇದು ಇಂಡಿಪೆಂಡೆನ್ಸ್ ಅಂತ ಹೇಳ್ಬೋದು. ಅಂದರೆ ಈಗ ನೋಡಿ, ನಮ್ಮ ದೇಶದ ಗೌರ್ಮೆಂಟ್ ಆಫೀಸ್ಗಳೆಲ್ಲ ಮೇಲೆಲ್ಲ ಬ್ರಿಟಿಷರು ಫ್ಲಾಗ್ ಹಾಯಿಸಿಬಿಟ್ಟು ಅವ್ರು ನಾವು ಏನೇ ಕೆಲಸ ಮಾಡಿದ್ರು ಅವ್ರ ಪರ್ಮಿಷನ್ನ ಲಂಡನಿಂದ ತೊಗೊಳ್ಬೇಕಿತ್ತು, ಅದನ್ನು ಡೊಮಿನಿಯನ್ ಸ್ಟೇಟಸ್ ಅಂತ ಹೇಳ್ಬೋದು. ನಮಗೆ ಆ ಥರ ಸ್ವಾತಂತ್ರ್ಯ ಬೇಡ, ನಮಗೆ ನೀವು ಸ್ವತಂತ್ರ ಕೊಟ್ಟರೆ ಪೂರ್ಣ ಸ್ವತಂತ್ರನೇ ಕೊಡಬೇಕು, ಪೂರ್ಣ ಸ್ವರಾಜ್ಯನೇ ಬೇಕು ನಮಗೆ ಅಂತ ಹೇಳಿಬಿಟ್ಟು ಇವರು ಜವಾಹರ್ಲಾಲ್ ನೆಹರು ಅವರು ದ ಫ್ಲಾಗ್ ಆಫ್ ಇಂಡಿಯಾ ವಾಯ್ಸ್ ಹಾಸ್ಟೆಡ್ ಬೈ ಜವಾಹರ್ಲಾಲ್ ನೆಹರು ಆನ್ 31 December 1929 ಆನ್ ದ ಬ್ಯಾಂಕ್ಸ್ ಆಫ್ ರಾವಿ ರಿವರ್ ಇನ್ ಲಾಹೋರ್, ಮಾಡರ್ನ್ ಡೇ ಪಾಕಿಸ್ತಾನ್. ಈಗಿನ ಪಾಕಿಸ್ತಾನದಲ್ಲಿ ಲಾಹೋರ್ ಅಂತ ಒಂದು ಊರಿದೆ, ಅಲ್ಲಿ ರಾವಿ ನದಿಯ ದಂಡೆ ಮೇಲೆ ನಮ್ಮ ದೇಶದ ಫ್ಲಾಗನ್ನು ಹಾರಿಸ್ಬಿಟ್ಟು ಜವಾಹರ್ಲಾಲ್ ನೆಹರು ಆವಾಗ ಇದನ್ನು ಪೂರ್ಣ ಸ್ವರಾಜನ್ನು ಘೋಷಿಸಿರ್ತಾರೆ. ಆವಾಗ ಪಾಕಿಸ್ತಾನ ಭಾರತದ ಅವಿಭಾಜ್ಯ ಅಂಗವಾಗಿತ್ತು. The Congress asked people of India to observe 26 January as Independence Day. The flag of India was hoisted publicly across India by Congress volunteers, nationalists and the public. ಈಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು 1947, ಅದು ಯಾವ ರೀತಿ ಸ್ವಾತಂತ್ರ್ಯ ಅಂದರೆ ಅದು ಬ್ರಿಟಿಷರು ಸಂಪೂರ್ಣವಾಗಿ ಭಾರತ ಬಿಟ್ಟು ಹೋದಾಗ ನಾವು ಅದನ್ನು ಆಚರಣೆ ಮಾಡಿದ್ವಿ 1947 August 15. ಅದರಿಗಿಂತ ಮುಂಚೆ ನಾವು 26 January ಇಂಡಿಪೆಂಡೆನ್ಸ್ ಡೇ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಅದೊಂದು ಕಾರಣ. ಇನ್ನೊಂದು ಕಾರಣ ಏನಂದರೆ, 1947 ನಮ್ಗೆ ಯಾವಾಗ ಸ್ವಾತಂತ್ರ್ಯ ಸಿಗುತ್ತೆ, ಸ್ವಾತಂತ್ರ್ಯ ಸಿಕ್ಕಿದ ನಂತರ ನಮ್ಮ ದೇಶದಲ್ಲಿ ಒಂದು ಸಂವಿಧಾನವು ಇರುವುದಿಲ್ಲ. ಆ ಸಂವಿಧಾನವನ್ನು ಒಂದು ಕಮಿಟಿ ಮಾಡ್ತಾರೆ, ಆ ಕಮಿಟಿಯ ಅಧ್ಯಕ್ಷರು 13 ಕಮಿಟಿ ಮಾಡ್ತಾರೆ. ಅದರ ಅಧ್ಯಕ್ಷರು ಮೊಟ್ಟ ಮೊದಲ ಪ್ರೆಸಿಡೆಂಟ್ ಆಗಿರುವಂಥ ರಾಜೇಂದ್ರ ಪ್ರಸಾದ್ ಅವರು ಆಗ್ತಾರೆ. ಆ 13 ಕಮಿಟಿಯಲ್ಲಿ ಇಂಪಾರ್ಟೆಂಟ್ ಕಮಿಟಿ ಡ್ರಾಫ್ಟಿಂಗ್ ಕಮಿಟಿ, ಕರಡು ಸಮಿತಿ ಅಂತ ಹೇಳ್ತಾರೆ. ಈ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೇಮಕ ಮಾಡ್ತಾರೆ. ಅವರು ನಮ್ಮ ದೇಶದ ಸಂವಿಧಾನವನ್ನು 2 ವರ್ಷ 11 ತಿಂಗಳು 18 ದಿವಸಗಳ ಕಾಲ ಅದನ್ನು ಬರೆದು ನಂತರ ಅದನ್ನು ಹಲವಾರು ತಿದ್ದುಪಡಿಗಳನ್ನು ಮಾಡಿ 26 November 1949 ಅದು ರೆಡಿ ಆಗುತ್ತೆ. ಆಮೇಲೆ 26 January ಅದನ್ನು ಜಾರಿಗೆ ತರ್ತಾರೆ. ನಮ್ಮ ಸಂವಿಧಾನವನ್ನು 26 January 1950 ಜಾರಿಗೆ ತರ್ತಾರೆ. ಆದ್ದರಿಂದ ನಾವು 26 ನಾನು ನೆನಪಿಟ್ಕೊಳ್ಳಿಗೋಸ್ಕರ 26 1950 ರಿಪಬ್ಲಿಕ್ ಡೇಯನ್ನು ಆಚರಣೆ ಮಾಡ್ತೀವಿ, ಅಂದರೆ ಗಣರಾಜ್ಯೋತ್ಸವ ದಿವಸವನ್ನು ಆಚರಣೆ ಮಾಡ್ತೀವಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತಿನ ಕ್ವಶನ್ ಏನಪ್ಪ ಅಂದರೆ, ಜಗತ್ತಿನ ಈಗ ಎಟ್ ಪ್ರೆಸೆಂಟ್ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಯಾರು ಮತ್ತು ಇವರ ಫೇಮಸ್ 2 ಕಂಪನಿಗಳ ಹೆಸರನ್ನು ನೀವು ತಿಳಿಸ್ಬೇಕು. ಈ ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ತೀರ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್.